ನಮಸ್ಕಾರ. ಈ ದಿನ ತುಮಕೂರು ಜಿಲ್ಲೆಯಲ್ಲಿ ಒಂದು COVID-19 ಪ್ರಕರಣ ದಾಖಲಾಗಿರುತ್ತೆ. ಈ ಒಂದು ಪ್ರಕರಣ ಸುಮಾರು 15 ವರ್ಷದ ಹುಡುಗ ಶಿರಾ ತಾಲೂಕಿನಲ್ಲಿ ವರದಿಯಾಗಿದೆ. ಈ ಹುಡುಗ ಅವರ ತಂದೆಯ ಜೊತೆ 22ನೇ ತಾರೀಕು ಪಕ್ಕದ ಆಂಧ್ರದಿಂದ ರಾಯದುರ್ಗದಿಂದ SSLC ಪರೀಕ್ಷೆಗೆ ಹಾಜರಾಗೋದಕ್ಕೋಸ್ಕರ ತಂದೆ ಜೊತೆ ಬಂದಿರ್ತಾರೆ. ಆದರೆ ನಿನ್ನೆ ಬೆಳಗ್ಗೆ ಅವರ ತಾಯಿಗೆ ರಾಯದುರ್ಗದಲ್ಲಿ ಗಂಟಲು ದ್ರವ ಪರೀಕ್ಷೆ ಮಾಡಿ ಅದು ಕರೋನಾ ಇರತಕ್ಕಂಥದ್ದು ದೃಢಪಟ್ಟ ಮೇಲೆ ಆ ಒಂದು ಮಾಹಿತಿ ನಮಗೆ ಬಂತು. ಆ ಮಾಹಿತಿಯನ್ನು ಆಧರಿಸಿ ನಾವು ನಿನ್ನೆ ಸಾಯಂಕಾಲ ನಾವು ಆ ಹುಡುಗನಿಗೆ ಒಂದು ಗಂಟಲು ದ್ರವ ಪರೀಕ್ಷೆಯನ್ನು ನಾವು ತೆಗೆದು ಅವರ ತಂದೆ ಮತ್ತು ಮಗನಿಗೆ ಮಾತ್ರ ತೆಗೆದು ಪರೀಕ್ಷೆಗೆ ಒಳಪಡಿಸಿದ್ದೀವಿ. ಆ ಹುಡುಗನ ಗಂಟಲು ದ್ರವ ಪರೀಕ್ಷೆ ಮಾದರಿ COVID-19ಗೆ ಇರತಕ್ಕಂಥದ್ದು ಒಂದು ದೃಢಪಟ್ಟಿದೆ. ಆದ್ದರಿಂದ ಆ ಒಂದು ಪೇಷಂಟ್ನ ನಾವು ತುಮಕೂರು ಜಿಲ್ಲಾಸ್ಪತ್ರೆಗೆ ಕೋವಿಡ್ ವಾರ್ಡ್ಗೆ ವರ್ಗಾವಣೆ ಮಾಡಿ ಸೂಕ್ತವಾದಂಥ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಅವರ ತಂದೆಯ ಒಂದು ಪರೀಕ್ಷೆ ವರದಿ ಇನ್ನೂ ಬರಬೇಕಾಗಿದೆ. ಈ ಒಂದು ಹುಡುಗನಿಗೆ SSLC ಎಕ್ಸಾಮ್ ನಾವು ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರ ಜೊತೆ ಸಮಾಲೋಚನೆ ಮಾಡಿ ಅವರಿಗೆ ಪರೀಕ್ಷೆ ಬರೆಯೋದಕ್ಕೆ ನಾವು ಅವಕಾಶ ಕೊಟ್ಟಿರೋದಿಲ್ಲ. ಅವರಿಗೆ ಮುಂಬರುವ ದಿನಗಳಲ್ಲಿ ಫ್ರೆಶ್ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ಅವರಿಗೆ ಪರೀಕ್ಷೆ ಅನುವು ಮಾಡಿಕೊಡಲಾಗುತ್ತೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಹುಡುಗನಿಗೆ ನಾವು ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಇನ್ಸ್ಟಿಟ್ಯೂಷನ್ ಕ್ವಾರಂಟೈನ್ ಮಾಡಿ ಅವರಿಗೆ ಸೂಕ್ತವಾದಂಥ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಅವರ ತಂದೆಯನ್ನು ನಾವು ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಕ್ವಾರಂಟೈನ್ ಮಾಡಿದ್ದೀವಿ. ಅದರ ಜೊತೆಗೆ 5 ಜನರನ್ನು ನಾವು ಪ್ರಾಥಮಿಕ ಸಂಪರ್ಕದಲ್ಲಿ ಇದ್ದವರು ಅಂತ ಹೇಳ್ಬಿಟ್ಟು ನಾವು ಗುರುತಿಸಿ ಅವ್ರನ್ನ ಕೂಡ ಕ್ವಾರಂಟೈನ್ ಮಾಡಿದ್ದೀವಿ. ಆ ಒಂದು ಮಾಹಿತಿಯನ್ನು ಆಂಧ್ರ ಆರೋಗ್ಯ ಅಧಿಕಾರಿಗಳ ಜೊತೆ ನಾವು ಹಂಚಿಕೊಂಡಿದ್ದೀವಿ. ಆ ಶಿರಾ ತಾಲೂಕಿನ ಹಳ್ಳಿಯನ್ನು ನಾವು ಪಟ್ನಾಕ್ನಳ್ಳಿ ಇರ್ತಕ್ಕಂಥ ಊರಲ್ಲಿ ಕಂಟೈನ್ಮೆಂಟ್ ಝೋನ್ ಆಗಿ ಮಾಡಿದ್ದೀವಿ. ಎಲ್ಲ ಸೂಕ್ತವಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಸಂಪರ್ಕಿತರನ್ನು ನಾವು ಪತ್ತೆ ಹಚ್ಚುವ ಕಾರ್ಯದಲ್ಲಿದ್ದೀವಿ. ಈ ಒಂದು ಮತ್ತೊಂದು ವಿಚಾರ, ಈ ಹುಡುಗನಿಗೆ ನಾವು SSLC ಎಕ್ಸಾಮ್ ಬರೆಸಿರೋದಿಲ್ಲ. ಯಾರೂ ಈ ವಿಚಾರವಾಗಿ ಆತಂಕ ಪಡುವಂಥ ಅಗತ್ಯ ಇಲ್ಲ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೇನೆ.